ಶ್ರೀ ಮಾರುತೇಶ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನಪ ದೇವನೇ ಕರುಣಿಸಿ ಕಾಯೋ ನನಪ ಸ್ವಾಮಿ ಶ್ರೀ ಮಾರುತೇಶ ಕರುಣಿಸಿ ಕಾಯೋ ಮಾರುತೇಶ, ನಿನ್ನನ್ನೇ ನಂಬಿದ ಭಕ್ತರನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ. ಅಮ್ಮ ಉಮಾ ಮಹೇಶ್ವರಿ ಅಂದು ಮಹಾದೇವನ ಸತಿಯಾಗಿ ಅಂದಿನ ರಾಕ್ಷಸನ ಸಂಹಾರ ಮಾಡಿದಂತೆ ಈ ಕಲಿಯುಗದ ರಾಕ್ಷಸರ ಸಂಹಾರಕ್ಕಾಗಿ ಈ ಧರೆಗಿಳಿದು ಬಾತಾಯಿ ಭೂತಾಯಿ ಸೇವೆ, ಕುರಿಗಳ ಸೇವೆ, ನಮ್ಮ ಉಸಿರಂತ ತಿಳಿದುಕೊಂಡು ಬದುಕುತ್ತಿರುವ ನಮ್ಮನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಮಂಗಳ, ಈ ಮಂಗಳ ಗೌರಿಯ ಪೂಜೆ ಮುಗಿಯುತ್ತೆ. ಬನ್ನಿ ಸ್ವಾಮಿ,
ಭವತಾಪ ಕಳೆಯುವ ಆ ಭವತಾರಿಯ ಪೂಜೆ ಮಾಡಿ ನಾನು ಧನ್ಯಳಾದೆ. ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ. ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲಭನೆಂದು ಹೆಸರು ಕರೆಸಿಕೊಂಡಿರುವ ಹರನಸತಿಯೇ, ನಿನಗೆ ಎನ್ನ ಕೋಟಿ ನಮನಗಳು ತಾಯಿ. ಮರದ ಕೋಗಿಲೆಯು ಕೂಡ ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ಎಂದು ನಾವಿಬ್ಬರು ನಿಮ್ಮನ್ನು ಪೂಜಿಸಿ ಪುಣ್ಯವಂತರಾದೆವು ತಾಯಿ. ಭೂಮಾತೆಯೇ ಅನ್ನ ಕೊಡುವ ಮಾತೆ ಎಂದು ಹಗಲಿರಲು ದುಡಿಯುತ್ತಿದ್ದಾನೆ ಈ ರೈತ. ಜೊತೆಗೆ ಕುರಿಗಳನ್ನು ಸಾಕಿಕೊಂಡು ಇಬ್ಬರ ಸಹೋದರರನ್ನ ಭೀಮಾರ್ಜುನರಂತೆ ಸಾಕುತ್ತಿದ್ದೇನೆ. ಇದಕ್ಕೆಲ್ಲ ನಿನ್ನ ಆಶೀರ್ವಾದವಿರಲಿ ತಾಯಿ. ಇದೇನು ಸ್ವಾಮಿ, ಈ ನಿಮ್ಮ ಮಾತಿನಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ಲ. ಮಂಗಳ, ಕಠೋರತೆ ಎಂಬುದೊಂದು ಈಗಿನ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಇಂಥ ಅಗ್ನಿ ಪರೀಕ್ಷೆಯಲ್ಲಿ ಈ ಬಡ ರೈತನನ್ನ ಪಾಸು ಮಾಡಿಸಿ ದಡ ಸೇರಿಸಮ್ಮ ಎಂದು ಬೇಡಿಕೊಂಡೆ. ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ ಸ್ವಾಮಿ. ಇದರರ್ಥ ನೀ ತಿಳಿಯಲು ಹೊರಟರೆ ಎಲ್ಲವೂ ವ್ಯರ್ಥ. ಮಂಗಳ, ನನ್ನ ಮಾತನ್ನ ನೀನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತಂದ್ರೆ ನನಗೊಂದು ಮಾತು ಕೊಡ್ತೀಯ? ಇದೇನು ಸ್ವಾಮಿ, ಇಂಥ ಮಾತನ್ನು ಹೇಳ್ತಾ ಇದ್ದೀರಾ ನೀವು? ಪತಿ ಆಜ್ಞೆಯನ್ನು ಪಾಲಿಸೋದು ಸತಿಯಾದವಳ ಧರ್ಮ. ಪತಿ ಸೇವೆ ಮಾಡದ ಸತಿ 108 ವ್ರತ ಮಾಡಿದರೇನು ಫಲ? ಹೇಳಿ, ನಿಮ್ಮದೇನೇ ಕಟ್ಟಾಜ್ಞೆ ಇದ್ದರೂ ಕೂಡ ನಿಮ್ಮ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವೆ. ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಿಂದ ನನ್ನ ಅಜ್ಞಾನದ ಕಣ್ಣನ್ನೇ ತೆರೆಸಿಬಿಟ್ಟೆ. ನನ್ನ ಹೃದಯದ ಬಡಿತವನ್ನೇ ಬದಲಾಯಿಸಿಬಿಟ್ಟೆ. ನಿತ್ಯ ನನ್ನ ನಿಟ್ಟುಸಿರಿನಲ್ಲಿ ಬೀಸುವ ಬಿಸಿ ಉಸಿರಿನ ಕಣಗಳು ಬದಲಾಗಿ ರಾಮ ಬಾಣವಾಗಿ ಬದಲಾಗಿ ಉಜ್ವಲ ಭವಿಷ್ಯದ ಈ ಮನೆಯ ರಾಮ ರಾಜ್ಯದ ಗೂಡಾಯಿತು. ಆದರೆ ಆ ನನ್ನ ತಮ್ಮ ಬೀರ, ಇದೇನಿದು ಬೀರ ಅಂತ ಮಾತನ್ನು ಅರ್ಧದಲ್ಲಿ ನಿಲ್ಲಿಸ್ಬಿಟ್ರಲ್ಲ, ಯಾಕೆ? ಏನಾಯಿತು? ಹೇಗೆ ಹೇಳಲಿ ಮಂಗಳ ಈ ಕಠೋರ ಸತ್ಯವನ್ನು? ಬೀರನ ತಾಯಿ ನನ್ನ ತಾಯಿ, ಒಡ ಹುಟ್ಟಿದ ಸಹೋದರಿಯರು. ಬೀರನ ತಾಯಿ ನನ್ನ ಚಿಕ್ಕಮ್ಮ. ನನ್ನ ಚಿಕ್ಕಮ್ಮ ಸಾಯುವ ಮುನ್ನ ಆ ಬೀರ ಎಂಬ ಹಸುಗೂಸನ್ನ ನನ್ನ ಕೈಗೆ ಕೊಟ್ಟು ಈ ಬೀರನ ಉಜ್ವಲ ಭವಿಷ್ಯ ನೀನೇ ಎಂದು ತೀರಿ ಹೋದಳು. ಬೀರ ನನಗೆ ಪಂಚ ಪ್ರಾಣ. ಬೀರನೂ ಸಹ ನನ್ನನ್ನು ದೇವರ ಸರಿಸಮನಾಗಿ ನೋಡ್ತಾನೆ. ಮಂಗಳ, ಬೀರನನ್ನ ನೀನು ಹೆತ್ತ ಮಗನಂತೆ ನೋಡ್ಕೊಳ್ಬೇಕು. ಬೀರನನ್ನ ಅನಾಥ ಮಗನೆಂದು ಯಾವತ್ತೂ ಭಾವಿಸಬೇಡ. ಇದೇನು ಸ್ವಾಮಿ, ಇಂಥ ಮಾತನ್ನು ಹೇಳುತ್ತಿರುವಿರಿ ನೀವು? ನನ್ನ ಮೈದುನ ಬೀರ ಶಕ್ತಿಯಲ್ಲಿ ಭೀಮನಿದ್ದಂತೆ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಇದ್ದಂತೆ, ಸತ್ಯದಲ್ಲಿ ಧರ್ಮರಾಜ ಇದ್ದಂತೆ. ಇಂದಿನಿಂದ ಬೀರ ಅನಾಥನಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ತಿಳಿದುಕೊಂಡು ಅವನನ್ನು ಜೋಪಾನ ಮಾಡ್ತೀನಿ. ತೆಗೆದುಕೊಳ್ಳಿ, ನಾನು ನಿಮಗೆ ಕೊಡುತ್ತಿರೋ ರಾಮವಚನ. ಮೆಚ್ಚಿದೆ ಮಂಗಳ ನಿನ್ನ ಬುದ್ಧಿಶಕ್ತಿಗೆ. ಅದಕ್ಕೆ ಹೇಳೋದು, ಹೆಣ್ಣು ಸೃಷ್ಟಿಯ ಕಣ್ಣು. ಹೆಣ್ಣಿನ ಹೃದಯ ತುಂಬಾ ವಿಶಾಲವಾದದ್ದು. ಹೆಣ್ಣು ದೈವ ಸ್ವರೂಪಿ. ಇಂಥ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ಕೆಟ್ಟ ಮನುಷ್ಯರಿಗೆ ನನ್ನದೊಂದು ಕಿವಿ ಮಾತು. ಹೆಣ್ಣು ಮುಟ್ಟಾಗುವುದೇ ಮಲಿನವಾದರೆ ಮನುಷ್ಯ ಹುಟ್ಟಿ ಬರುವುದು ಸಹ ಮೈಲಿಗೆ. ಸೃಷ್ಟಿ ಕೊಟ್ಟಿದ್ದನ್ನ ಪಾಲಿಸುತ್ತಿದ್ದಾಳೆ ಈ ಹೆಣ್ಣು. ಅವಳದ್ದೇನು ತಪ್ಪಿದೆ? ಗರ್ಭದಲ್ಲಿ ಜೀವವಿರುವ ದೇಹವನ್ನೇ ಸೃಷ್ಟಿ ಮಾಡುತ್ತಾಳೆ ಎಂದ ಮೇಲೆ ಈ ಹೆಣ್ಣು ಈ ಸೃಷ್ಟಿಯಷ್ಟೇ ಪವಿತ್ರಳಲ್ಲವೇ? ಹೆಣ್ಣಿಗೇಕೆ ಬಂಜೆತನವೆಂಬ ಕೆಟ್ಟ ಮಾತು. ಸಾಲು ಮರದ ತಿಮ್ಮಕ್ಕ ಸಾಲು ಸಾಲು ಸಾವಿರ ಮರಗಳನ್ನ ನೆಟ್ಟು ತಾಯಿಯಾಗಲಿಲ್ಲವೇ? ಹೆಣ್ಣಿಗೇಕೆ ಶಕ್ತಿ ಇಲ್ಲ? ಖಡ್ಗ ಹಿಡಿದು ಹೋರಾಡಿದ ಚೆನ್ನಮ್ಮ ವೀರ ರಾಣಿಯಾಗಲಿಲ್ಲವೇ? ಹೆಣ್ಣ
ಮೈಲಿ ದೋಷವೆಲ್ಲಿ ಬೆತ್ತಲೆ ನಿಂತರು ಬೇಲೂರ ಶಿಲಾಬಾಲೆಯು ಕಲೆ ಎತ್ತಿ ಹಿಡಿಯುವ ದೇವಿಯಾಗಲಿಲ್ಲವೇ ಹೆಣ್ಣು ತೊಡುವ ಬಟ್ಟೆಯಲ್ಲಿ ಕಾಮವೇಕೆ ಹಾಳು ಮನಸ್ಸೆ ಬಟ್ಟೆ ತೊರೆದ ತಾಯಿ ಅಕ್ಕ ಮಹಾದೇವಿಯು ಜಗವ ಮೆಚ್ಚುವ ಪರಮ ಭಕ್ತೆಯಾಗಲಿಲ್ಲವೇ ಹೆಣ್ಣನ್ನ ಗೌರವಿಸಿ ತಾಯಿಯಾಗಲಿ ತಂಗಿಯಾಗಲಿ ಹೆಂಡತಿಯಾಗಲಿ ಪ್ರೇಯಸಿಯಾಗಲಿ ಹೆಣ್ಣಿನ ಮನಸ್ಸನ್ನ ನೋಯಿಸಬೇಡಿ ಹೆಣ್ಣನ್ನ ಪೂಜಿಸಿ ಆರಾಧಿಸಿ ಗೌರವಿಸಿ. ನೀವು ಆಡೋ ಮಾತನ್ನು ಕೇಳ್ತಾ ಇದ್ರಿ ನಿಮ್ಮಂತ ಪತಿಯನ್ನು ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೇನ್ರಿ. ಈ ನಲ್ಲನ ಸವಿ ಮಾತಿನಲ್ಲಿ ಮೆಲ್ಲನೆ ಮಲ್ಲಿಗೆ ಹಾವಿನ ಸುವಾಸನೆಗೆ ಇದ್ದ ನನ್ನೊಂದಿಗೆ ಹೆಜ್ಜೆ ಹಾಕಬಾರ್ದೇ ನನ್ನಲ್ಲ. ಬನ್ನಿ. ಸಂಗಾತಿ ಸಂಗಾತಿ ಓ ಸಂಗಾತಿ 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 ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆಸಾನಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋಳು ಭಾಮಾಮಣಿ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಜೀವಂತವು ದಾಹ ಇರುವಾಗ ಒಲವೊಂದೇ ಅಂಬಲಿ ಹೀಗೆ ನಿನಗಾಗೆ ಪ್ರತಿ ನಿಶ್ವಾಸ ಪುಷ್ಪಾಂಜಲಿ ಪ್ರತಿಪದದೊಳಗು ಪ್ರತಿಫಲಿಸುವೆವು ಪ್ರತಿಧ್ವನಿಯೊಳಗು ದಾಂಪತ್ಯ ಸಂಧಾನವು ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಚಕ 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 ಚಿಕ್ ಚಕ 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 ಚಿಕ್ ಚಕ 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 ಚಿಕ್ ಚಕ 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 ಚಿಕ್
ಹೊಸದೂಟ ಒಲವಿರದೆ ಜಗವೆಲ್ಲಿದೆ. ಚಕ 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 ಚಿಕ್ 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 ಚಕ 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 ಚಿಕ್ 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 ಬಾಳು ಅನ್ನೋದು ಪ್ರತಿನಿತ್ಯ ಕಂಪನ ಯೋಗ ಅನುರಾಗ ನೀಡುವುದು ಸವಿಚೇತನ ನೀ ನಡೆಯಲೆಂದು ಮಳೆ ಬಿಲ್ಲು ತಂದು ಹಾದಿಯಲಿ ನಾ ಹಾಸುವೆ ರಾಗಗಳ ತಂದು ನೆಲೆಯಾಗಿ ಎಂದು ಕಿವಿಯೋಲೆಯ ಮಾಡುವೆ. ಶುಭ ಶುಭ ಶಕುನ ಮನಗಳ ಮಿಲನ ಅಳಿಸದ ಕವನ ಸಾಂಗತ್ಯ ಸಿಂಹಾಸನ. ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಸಹನಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆ ಸಾನಿ ಸಹಧರ್ಮಿಣಿ. ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋಳು ಭಾಮಾಮಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ.